श्री गुरुभ्यो नमः हरि ओम। सूर्यन बिसिलु ई भूमिगे ई देहक्के एष्टु मुख्य अष्टे मुख्य मनसिगू कूड बिसि मनसिन बिसि अंतंद्रे अदु एरडु ಒಂದು ಐಹಿಕವಾದ ಲೌಕಿಕವಾದ ಜೀವನಕ್ಕೆ ಪೂರಕವಾದಂತಹ ಜ್ಞಾನದ ಬಿಸಿಲು, ಎರಡನೇದ್ದು ಅಧ್ಯಾತ್ಮದ ಹೊನಲು ಹರಿಸತಕ್ಕಂತಹ ದಿವ್ಯವಾದ ತಪಸ್ಸಿನ ತಪಸ್ತಾಪ, ಎರಡೂ ನಮಗೆ ಬೇಕು। ಯಾಕೆ ಅಂತಂದ್ರೆ ಈ ದೇಹದ ಸಂರಕ್ಷಣೆಗೋಸ್ಕರ ದೇಹವನ್ನು ನಂಬಿದವರ ಪೂರಣೆಗೋಸ್ಕರವಾಗಿ ಲೌಕಿಕ ವಿದ್ಯೆ ಬೇಕೇ ಬೇಕು। ಆದರೆ ಅಷ್ಟಕ್ಕೆ ನಮ್ಮ ಜೀವನ ಸಮಾಪ್ತಿಯಾಗಬಾರದು। ಬದುಕುದು ಎಲ್ಲರೂ ಬದುಕ್ತಾರೆ, ಪ್ರಾಣಿಗಳು ಬದುಕ್ತಾರೆ, ಅದಕ್ಕಿಂತ ಹೆಚ್ಚಿನದ್ದು ದೇಹವನ್ನು ಕೊಟ್ಟ ಆ ಭಗವಂತನ ಬಗ್ಗೆ ಅನುಸಂಧಾನ। ಅದಕ್ಕೋಸ್ಕರ ಈ ದೇಹ ಭಗವಂತ ನಮಗೆ ಕರುಣಿಸಿತ್ತು। ವಿಶ್ವ ಗುರುಗಳಾಗಿರತಕ್ಕಂತಹ ಶ್ರೀ ಮಧ್ವ ಭಗವತ್ಪಾದರು ನಮಗೆ ಕೊಟ್ಟಿರತಕ್ಕಂತಹ ದಿವ್ಯ ಜ್ಞಾನ ಅದು ಅಪರಂಪರ। ಹಾಗಾಗಿ ಅದನ್ನು ನಾವು ಉಪಯೋಗ ಮಾಡದೆ ಹೋದರೆ ಅದರ ಹಾನಿ ನಮಗೇನೆ। ಆ ದೃಷ್ಟಿಯಲ್ಲಿ ಎರಡನ್ನೂ ಮೇಳೈಸಿ ಅಧ್ಯಯನ ಮಾಡಬೇಕಾದ ಅವಶ್ಯಕತೆ ಇದೆ। ಇವತ್ತು ಈ ಕೋವಿಡ್ 19 ಇದರಲ್ಲಿ ಬಹಳ ಸಮಸ್ಯೆಗೆ ಒಳಗಾಗಿದ್ದಾರೆ ಜನತೆ। ಯಾಕೆಂತಂದ್ರೆ ಮಕ್ಕಳಿಗೆ ತುಂಬಾ ಇದರಲ್ಲಿ ಹಾನಿಯಾದಂತಹದ್ದು। ಮಕ್ಕಳಿಗೆ ಒಳ್ಳೆಯ ಜ್ಞಾನ ಕೊಡಬೇಕಾದ್ದು ಕರ್ತವ್ಯದಲ್ಲಿ ಸೇರಿರತಕ್ಕಂತಹದ್ದು। ಹಾಗಾಗಿ ಜೀವನದಲ್ಲಿ ಅತ್ಯುನ್ನತ ಶಿಖರವನ್ನು ಏರಬೇಕಾದ್ರೆ ಆ ವಿದ್ಯೆಯನ್ನೂ ನಾವು ಕೊಡಬೇಕು, ಅದರ ಜೊತೆಗೆ ಅಧ್ಯಾತ್ಮದ ಚಿಂತನೆಯನ್ನೂ ನಾವು ಕೊಡಬೇಕಾದ್ದು। ಭಾರತಕ್ಕೆ ಇರತಕ್ಕಂತಹ ದೊಡ್ಡ ಸಂಪತ್ತು ಅಂದರೆ ಅಧ್ಯಾತ್ಮ ವಿದ್ಯೆ। ಅಧ್ಯಾತ್ಮ ವಿದ್ಯಾ ವಿದ್ಯಾನ ಅಂತ ದೇವರು ಹೇಳಿದ ಹಾಗೆ ದೇವರ ವಿಭೂತಿ ಇರತಕ್ಕಂತಹ ಆ ಜ್ಞಾನದ ಸಂಪತ್ತನ್ನು ನಾವು ಬೆಳೆಸಿಕೊಳ್ಳಬೇಕು। ಈ ದೃಷ್ಟಿಯಲ್ಲಿ ನಮ್ಮ ಮಕ್ಕಳನ್ನು ಕೇಂದ್ರ ಬಿಂದುವನ್ನಾಗಿ ನಾವು ಮಾಡಿ ಇಂತಹ ಜ್ಞಾನ ದಾನದ ಮಹಾ ಕಾರ್ಯ ನಡೆಯಬೇಕಾದ್ದು। ಎಲ್ಲ ದಾನಕ್ಕಿಂತ ಈ ಜ್ಞಾನದಾನ ಬಹಳ ಮುಖ್ಯವಾದ್ದು। ನಾವು ದುಡ್ಡು ಕೊಡಬಹುದು, ತಾತ್ಕಾಲಿಕವಾಗಿ ಅದು ಉಳಿಬಹುದು ಅಷ್ಟೇ, ಗಟ್ಟಿಕೊಟ್ಟ ಬುತ್ತಿ ಅದು ಎಷ್ಟಾದರೂ ಕೂಡ। ಹಾಗಾಗಿ ಆ ಜ್ಞಾನವನ್ನು ನಾವು ಕೊಟ್ಟರೆ ಅದು ಐಹಿಕ ಮಾತ್ರ ಅಲ್ಲ, ಪಾರತ್ರಿಕ ತನಕ ಅದು ನಮಗೆ ಊರುಗೋಲಾಗುತ್ತೆ। ಆ ದೃಷ್ಟಿಯಲ್ಲಿ ನಾವು ಕೊಡುವ ಸಂಪತ್ತು ಅಕ್ಷಯ ಆಗಬೇಕು ಅನ್ನುವ ಒಂದು ಮಹಾ ಉದ್ದೇಶದಿಂದಾಗಿ HSVJ ಫೌಂಡೇಶನ್ ಇವತ್ತು ಒಳ್ಳೆಯ ಕಾರ್ಯಕ್ಕೆ ತನ್ನನ್ನು ತೊಡಗಿಸಿಕೊಂಡಿದೆ। ಒಂದು ದೊಡ್ಡ ಜ್ಞಾನ ವಿದ್ಯಾಲಯವನ್ನು ಆರಂಭ ಮಾಡಿ ಅದರ ಮೂಲಕ ಜ್ಞಾನದ ಕ್ರಾಂತಿಯನ್ನು ಮಾಡಲಿಕ್ಕೆ ಹೊರಟಿರತಕ್ಕಂತಹ ಈ ಸಂಸ್ಥೆಯನ್ನು ಹೃದಯ ತುಂಬಿ ನಾವು ಅಭಿನಂದಿಸುತ್ತೇವೆ। ಉಡುಪಿಯ ಶ್ರೀಕೃಷ್ಣದೇವರಲ್ಲಿ, ನಾವು ರಾಮದೇವರಲ್ಲಿ, ಪ್ರಾಣದೇವರಲ್ಲಿ, ಶ್ರೀ ಮಧ್ವ ಗುರುಗಳಲ್ಲಿ ವಿಶೇಷವಾಗಿ ಭಕ್ತಿಪೂರ್ವಕವಾಗಿ ಪ್ರಾರ್ಥನೆ ಮಾಡಿ ಈ ಸಂಸ್ಥೆಗೆ ಶುಭವನ್ನು ಹಾರೈಸುತ್ತೇವೆ। ಅದಕ್ಕೆ ಅಧ್ಯಾಪಕರ ತಂಡ ಅದಕ್ಕೆ ತಾನು ಮುಂದು ಅಂತ ತನ್ನ ಸೇವೆಯನ್ನು ಸಲ್ಲಿಸಲಿಕ್ಕೆ ಧುಮುಕ್ಕಲಿ, ಅದಕ್ಕೆ ಬೇಕಾಗಿರತಕ್ಕಂತಹ ಆರ್ಥಿಕ ಮುಗ್ಗಟ್ಟು ಅದು ದೂರವಾಗಲಿ, ಸಂಸ್ಥೆಗೆ ಬರತಕ್ಕಂತಹ ಮಕ್ಕಳಿಗೆ ದೇವರು ಪೂರ್ಣವಾದಂತಹ ಆರೋಗ್ಯ ಆಯುಷ್ಯ ವಿದ್ಯೆಯನ್ನು ಕರುಣಿಸಲಿ, ಪೋಷಕರಿಗೆ ಒಳ್ಳೆಯದು ಮಾಡಲಿ, ಇದೊಂದು ಆದರ್ಶ ಸಂಸ್ಥೆಯಾಗಲಿ ಅಂತ ದೇವರಲ್ಲಿ ವಿಶೇಷವಾಗಿ ಪ್ರಾರ್ಥಿಸಿ ಶುಭ ಹಾರೈಸ್ತಾ ಇದ್ದೇನೆ।